You'll see the difference now if we change it. Hi everyone, this is Samya. Welcome to a new vlog. ಹಾಳದಿನ ಅದೇನು ಬ್ಲಾಗ್ ಮಾಡತ್ತೀನಿ ಆಲ್ಮೋಸ್ಟ್ ಟೂ ಮಂತ್ಸ್ ಅದಿಂದ ವೆಕೇಶನ್ ತೊಗೊಳತ್ತೀನಿ ಪ್ರಾಗಿಗೆ ಬಂದೇನಿ ವೀಕೆಂಡಿಗೆ ಒಂದು ಶಾರ್ಟ್ ಟ್ರಿಪ್ ಮಾಡೋಣಂತ ನಾ ಫ್ಲಿಕ್ಸ್ ಬಸ್ಸಸ್ ಬುಕ್ ಮಾಡಿದ್ದೆ ಸೊ ಬುಕ್ ಮಾಡಿದ್ದೆ ಮಾರ್ನಿಂಗ್ ಬಿಟ್ಟಿದ್ದು ನಾನು 7:00 ಬಿಟ್ಟೇನಿ ಆ್ಯಂಡ್ ರೈಟ್ ನಾವ್ ಇಟ್ಸ್ ಆಲ್ಮೋಸ್ಟ್ 12:00 ಸೊ ರೀಚ್ ಆಗಿದೆ ಈಗ ಜಲ್ದಿನೇ ಏನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಭಾಳ ಶೂ ಆಗೈತಿ ಹಾಸ್ಟೆಲ್ಸ್ ಬುಕ್ ಮಾಡೇನಿ ಸೊ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಅಲ್ಲಿ ಮಟ್ಟ ಆರಾಮ್ ವಾಕ್ ಮಾಡ್ಕೊಂಡು ಹೋಗ್ತೇನೆ ಏನೂ ಲಗೇಜ್ ತೊಗೊಂಬಂದಿಲ್ಲ ನಾನು ಜಾಸ್ತಿ ಒಂದು ಬ್ಯಾಕ್ ಪ್ಯಾಕ್ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡ್ಬಂದೇನೆ ಅಷ್ಟು ಸೊ ಹಾಸ್ಟೆಲಿಗೆ ಹೋಗಿ ರೆಡಿಯಾಗಿ ಜಸ್ಟ್ ಸಿಟಿ ಟೂರ್ ಇವತ್ತು ನಾಳೆ ಆ್ಯಂಡ್ ಮಂಡೇ ಮಾರ್ನಿಂಗ್ ಬಿಡತ್ತೀನ ವಾಪಸ್ ಬರ್ಲಿನಿಗೆ ಸೊ ರೀಚ್ ಆಗೇನಿ ಏನಾದರೂ ಬ್ರೇಕ್ಫಾಸ್ಟ್ ಪ್ಲೇಸ್ ಜಲ್ದಿ ಹುಡುಕ್ತೀನಿ ಬಸ್ಸಸ್ ಇಲ್ಲೇ ಲಾಸ್ಟ್ ಸ್ಟಾಪ್ ಮಾಡ್ತಾರೆ ಪ್ರಾ ಫ್ಲೋರೆನ್ಸ್ ಆ್ಯಂಡ್ ಇಲ್ಲೇ ಒಂದು ಹಾಟ್ ಡಾಗ್ ಸ್ಟಾಲ್ ಐತಿ ಸೊ ಐ ಆಮ್ ಗೋನಾ ಗ್ರ್ಯಾಬ್ ಮೈ ಕಾಫಿ ಆ್ಯಂಡ್ ಸಮ್ ಫುಡ್ ಯೋರ್ ನಂದು ಚೆಕ್ ಇನ್ ಎಷ್ಟು ಗಂಟೆ ಐತಿ ಆಲ್ಮೋಸ್ಟ್ 12:30 ಐತಿ ಸೊ ಐ ಎಲ್ ಹ್ಯಾವ್ ಬ್ರೇಕ್ಫಾಸ್ಟ್ ಸಾರಿ ಸೊ ಐ ಎಲ್ ಹ್ಯಾವ್ ಬ್ರೇಕ್ಫಾಸ್ಟ್ ಆ್ಯಂಡ್ ಹಂಗೆ ಒಂದು ಸ್ಲೋ ಆಗಿ ವಾಕ್ ಮಾಡ್ಕೊಂಡು ಅಲ್ಲಿ ಪ್ಲೇಸಸ್ ನೋಡ್ಕೊಂಡು ಹೋಗ್ತೀನಿ ಆಮೇಲೆ ಹೋಗಿ ರೆಡಿಯಾಗಿ ಐ ಗೋ ಟು ಎಕ್ಸ್ಪ್ಲೋರ್ ಸಿಟಿ ಥ್ಯಾಂಕ್ಸ್ ಆ್ಯಂಡ್ ಐ ಫಾರ್ಗಾಟ್ ಟು ಟೆಲ್ ಯು ಗೈಸ್ ದ್ಯಾಟ್ ಐ ಆಮ್ ಆನ್ ಅ ಸೋಲೋ ಟ್ರಿಪ್ ಸೊ ಭಾಳ ದಿನ ಇಂತ ಇತ್ತು ನಂಗೆ ಲೈಕ್ ನಾನು ಸೋಲೋ ಟ್ರಿಪ್ ಹೋಗ್ಬೇಕು ಐ ವಿಲ್ ಗೋ ದೇರ್ ಮೀ ಪೀಪಲ್ ಆ್ಯಂಡ್ ಎಕ್ಸ್ಪ್ಲೋರ್ ಸಿಟಿ ಬಿಕಾಸ್ ನಾನು ಹೋಗಿಲ್ಲ ಅನ್ಕೋತ ನಂಗೆ ಲೈಫ್ನಾಗ ಯಾವಾಗೂ ನಾನು ಸೋಲೋ ಟ್ರಿಪ್ ಹೋಗಿಲ್ಲ ಸೊ ಲೈಕ್ ಅಫಿಷಿಯಲಿ ಮೈ ಫಸ್ಟ್ ಸೋಲೋ ಟ್ರಿಪ್ ಆ್ಯಂಡ್ ಫಾರ್ ಶೋರ್ ಮೆನಿ ಮೋರ್ ಟು ಕಮ್ ನಾವು ಹಾಸ್ಟೆಲ್ ಬುಕ್ ಮಾಡಿದ್ದು ಆಲ್ಮೋಸ್ಟ್ 1.8 kilometers ಐತಿ ಬಟ್ ಅದು ಸಿಟಿ ಸೆಂಟ್ರಿಗೆ ಐತಿ ಅಂದರೆ ಓಲ್ಡ್ ಟೌನ್ ಆ್ಯಂಡ್ ಚಾರ್ಲ್ಸ್ ಬ್ರಿಡ್ಜ್ ಎವ್ರಿಥಿಂಗ್ ಇಸ್ ನಿಯರ್ ಬೈ ಅಷ್ಟೇನು ಖಾಸ್ ಇಲ್ಲ ಹಾಸ್ಟೆಲ್ ಬಟ್ ಐ ನೀಡೆಡ್ ಸಮಥಿಂಗ್ ಇನ್ ಸಿಟಿ ಸೆಂಟರ್ ಸೊ ನೈಟ್ ನಾನು ಲೇಟ್ ಆದಂದ್ರೂ ನಾನು ವಾಕ್ ಮಾಡ್ಕೊಂಡು ಬಂದ್ಬಿಡ್ಬೋದು ಐ ಮೀನ್ ಕಮ್ಯೂಟ್ ಮಾಡೋದು ಭಾಳ ಈಸಿ ಆಗ್ತೈತಿ ಇಲ್ಲ ಅಂತಂದ್ರೆ ನಾನು ಲಾಸ್ಟ್ ಟೈಮ್ ಇಟ್ಲಿಗೆ ಹೋದಾಗ ನಂಗೆ ಗೊತ್ತಾಗಿಲ್ಲ ಊರು ಹೊರಗಿದ್ರೆ ಇಟ್ ಟೇಕ್ಸ್ ಲಾಟ್ ಆಫ್ ಟೈಮ್ So KFC is right in front of this. That's the old town and this is the hostel. Okay. ಇದು ಹಾಸ್ಟೆಲ್ ಬೆಡ್ 6 ಬೆಡ್ಸ್ ಇದಾವೆ 1, 2, 3, 4, 5, 6, 7 ಓಕೆ 6 ಬೆಡ್ಸ್ ಇದಾವೆ ಸೊ ಈಗ ಜಸ್ಟ್ ಚೆಕ್ ಇನ್ ಅದೇ 2:00 ಚೆಕ್ ಇನ್ ಆ್ಯಕ್ಚುಲಿ ಅಂತ ಸೊ ದಿಸ್ ಇಸ್ ದ ರೂಮ್ 6 ಬೆಡ್ಸ್ ಇದಾವೆ ಐ ಥಿಂಕ್ ಇಟ್ಸ್ ಫೈನ್ ಐ ಪೇಡ್ 14 euros ಪರ್ ಡೇಗೆ ಸೊ ಸಿಟಿ ಸೆಂಟರ್ನಾಗ ಐತಿ ಆ್ಯಂಡ್ ಇಟ್ಸ್ ಕ್ಲೀನ್ ಆ್ಯಂಡ್ ಇಟ್ಸ್ ವೆರಿ ಚೀಪ್ ಸೊ 2 days ಐ ಆಮ್ ಪೇಯಿಂಗ್ 28 euros 4 euros ಡೆಪಾಸಿಟ್ ಮಾಡಿದೆ ಇಲ್ಲಿ ಬಂದು 24 euros ಪೇ ಮಾಡಿದೆ ವಿತ್ ಕಾರ್ಡ್ ಸೊ ಯಾ ಐ ಕ್ವಿಕ್ಲಿ ಗೆಟ್ ರೆಡಿ ಆ್ಯಂಡ್ ಫಸ್ಟ್ ಪ್ಲ್ಯಾನ್ ಚಾರ್ಲ್ಸ್ ಬ್ರಿಡ್ಜ್ ಆ್ಯಂಡ್ ಓಲ್ಡ್ ಟೌನ್ ಓಲ್ಡ್ ಟೌನಾಗ ಐ ಹ್ಯಾವ್ ಟು ಟೇಸ್ಟ್ ದ ಫುಡ್ ಆ್ಯಂಡ್ ಚಾರ್ಲ್ಸ್ ಬ್ರಿಡ್ಜ್ನಾಗ ಐ ಹ್ಯಾವ್ ಟು ಜಸ್ಟ್ ಸ್ಟ್ರಾಲ್ ಆ್ಯಂಡ್ ಟೇಕ್ ಪಿಕ್ಚರ್ಸ್ ಯಾ ಸೊ ಇದು ನಂದು ರೂಮ್ ಆ್ಯಂಡ್ ಹಿಯರ್ ಇಸ್ ಅ ಸ್ಮಾಲ್ ಕಿಚನ್ ಕೊಟ್ಟಾರೆ ಏನಾದರೂ ಕ್ವಿಕ್ಕಾಗಿ ಕಾಫಿ ಏನಾದರೂ ಮಾಡ್ಕೋಬೇಕಂದ್ರೆ ದಿಸ್ ಇಸ್ ಸ್ಮಾಲ್ ಕಿಚನ್ ಯು ಕ್ಯಾನ್ ಆಲ್ಸೋ ಪ್ರಿಪೇರ್ ಲೈಕ್ ಮ್ಯಾಗಿ ಆರ್ ಸಮಥಿಂಗ್ ದಿಸ್ ಇಸ್ ದಿ ಸ್ಮಾಲ್ ಕಿಚನ್ ಆ್ಯಂಡ್ ಯಾ ಲೆಟ್ಸ್ ಗೋ ಸೊ ನಾನು ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಹಾಕಿರ್ತೇನೆ ಹಾಸ್ಟೆಲಿಂದ ಆ್ಯಂಡ್ ಐ ಆಮ್ ವೇರಿಂಗ್ ಅ ವೈಟ್ ಟಿ ಶರ್ಟ್ ದರ್ ಐ ಗಾಟ್ ಫ್ರಮ್ H&M ಸೊ ಕ್ರಾಪ್ ಟಿ ಶರ್ಟ್ ಆ್ಯಂಡ್ ಮೈ ಬ್ಲ್ಯಾಕ್ ಟ್ರೌಸರ್ಸ್ ವೆರಿ ಸಿಂಪಲ್ ಸೊ
So, the old town, and I came to have this traditional food, thridlani. So, this is what it is called, thridling. So, I'm gonna taste this. I have so hot chocolate don't any with this. Almost completely old town cover maadide and nana bahal sweet ansade nange actually evoni eat something spicy and illu one small market setup maadara. You can see there are a lot of travelers open agaitella. So everybody is tasting the food. Small cafes aakar. And so winter start agidik usually hot wines kudidara. And beer, hot wine. Walking towards Charles Bridge, full crowded at city, bahut jana travelers idare. Full shopping centers idava and food places. You can explore lot of stuff. I think weekend ek barak mast place hai. Charles Bridge enter agate bhi. Oh my god, look at the crowd. It's so crowded. Full crowded hithi. I don't think so. I'll get a place to click a picture. Kundraku place ikte tholun gottila. I never expected this crowd. Another round of sausage because must it taste. I just can't stop eating. So ee ghara kontidara right mani roomi hogi on sal fresh up ade. And now we are planning to go clubbing. Decide agila. So salp prepare aktevi. We'll just meet. I'm going to meet a friend. So meet agi amale clubbing plan maadevi. I'm waiting for metro. Salp different aithilla actually display. Old school style anseti. Another 2 minutes. So it's day 2. Last night na helped the vlog. Okay, I stopped and I was going to clubbing.
So ನನ್ನ ಫ್ರೆಂಡ್ಸಿಗೆ ಮೀಟ್ ಆದೆ ಆ್ಯಂಡ್ ವಿ ವಾಂಟ್ ವೆಂಟ್ ಟು ಹಾರ್ಡ್ ರಾಕ್ ಕೆಫೆ. ಸೊ ಐ ಆಮ್ ಆ್ಯಕ್ಚುಲಿ ವೆರಿ ಹಂಗ್ರಿ. 9:00 ಆಗೈತಿ. ಐ ವಿಲ್ ಗ್ರಾಪ್ ಸಮ್ ಬ್ರೇಕ್ಫಾಸ್ಟ್. ಸೊ ಹ್ಯಾಲೋವಿನ್ ಇತ್ತಲ್ಲ ನೆನ್ನೆ, ಇಟ್ ವಾಸ್ ಲೈಕ್ ಎಲ್ಲರೂ ಕ್ಲಬ್ಸ್ನಾಗಿದ್ದಾರೆ. ಎವ್ರಿ ಒನ್ ವರ್ ಡ್ರೆಸ್ಡ್ ಅಪ್ ಆ್ಯಂಡ್ ಯಾ, ಫೌಂಡ್ ಅ ಪ್ಲೇಸ್. This is the hostel. It's so beautiful. ಇಲ್ಲಿ ಫ್ರೆಂಡ್ಸಿಗೆ ಮೀಟ್ ಆಗಿ ಅಡ್ಡಾಡಿ ವಾಪಸ್ ಹೋಗೋದು. ಸೊ ಐ ಥಿಂಕ್ ದಿಸ್ ಇಸ್ ದ ಬೆಸ್ಟ್ ಯುನೋ ವೇ ಟು ಟ್ರಾವೆಲ್. ಸೊ ಇದು ನನ್ನ ಔಟ್ಫಿಟ್, ಬ್ಲ್ಯಾಕ್ ಟೀ ಶರ್ಟ್, ಜೀನ್ಸ್ ಆ್ಯಂಡ್ ಪೇಕರ್ ಹ್ಯಾಟ್. ನಮ್ಗೆ ಕರೆಕ್ಟ್ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಏನಂತಾರಂತ, ಐ ಜಸ್ಟ್ ಪಿಕ್ಡ್ ಅಪ್. ಸೊ ಭಾಳ ವಾರ್ಮ್ ಇತ್ತು, ಅದಕ್ಕೆ ನಾ ಜಾಕೆಟ್ ಬೇಡ ಅನ್ಕೊಂಡಿದ್ದೆ, ಬಟ್ ಇಟ್ಸ್ ಕೋಲ್ಡ್ ಔಟ್ಸೈಡ್. ಸೊ ಜಾಕೆಟ್ ಹಾಕೊಂಡು ಬಂದೆ. ಈಗ ಪೆಥ್ರಿನ್ ಟವರಿಗೆ ಆ್ಯಕ್ಚುಲಿ 2 kilometers ಐತಿ ನನ್ನ ಹಾಸ್ಟೆಲಿಂದ. ಆ್ಯಂಡ್ ಫ್ರೀಕ್ವೆನ್ಸಿ ಆಫ್ ಬಸ್ಸಸ್ ಆ್ಯಂಡ್ ಟ್ರಾಮ್ ಭಾಳ ಕಮ್ಮಿ ಐತಿ. ಸೊ 13-15 minutes ವೇಟ್ ಮಾಡ್ಬೇಕು. ಅದ್ರ ಬದಲಿ ವಾಕ್ ಮಾಡೋಣ ಅಂತ ವಾಕ್ ಮಾಡ್ಕೊಂಡು ಹೊಂಟೇನಿ. ಆನ್ ದ ವೇ ಬ್ರೇಕ್ಫಾಸ್ಟ್ ನೋಡ್ತೇನೆ. ದ ಸೇಮ್ ಥಿಂಗ್ ಅಲ್ಲಿ ಒಡದೆ ಕಾಲ್ ಸಾಸೇಜ್. Yeah, I'll have sausage. Part of you and part of me. And if we should separate, though you know when I won't wait. I'm just climbing. You know, like 200 meters, I think. I'm almost there. Here we are. Ida tower. You need to buy tickets. I don't think so I'll be going, because nangantu mal hattu mata, I don't have energy. And for sure it's too tall, man. I'm just gonna explore here. So Charles Bridge, we ಇಲ್ಲಿ ಕೆಳಗಡೆ ಬಂದೇವೆ. ಒಂದು ಐಲ್ಯಾಂಡ್ ಟೈಪ್ ಐತೆ ರೀಜನ್. ಸೊ ಬಹಳಷ್ಟು ಬ್ರಿಡ್ಜಸ್ ಕನೆಕ್ಟ್ ಆಗಾವ. ಆ್ಯಂಡ್ ವಿ ಆರ್ ಆಲ್ಮೋಸ್ಟ್ ದೇರ್ ನಿಯರ್ ಡಾನ್ಸಿಂಗ್ ಹೌಸ್. ಎಲ್ಲ ಲೊಕೇಶನ್ಸ್ ಹಿಂಗೆ ಭಾಳ ವಾಕೇಬಲ್ ಇದಾವೆ. ಸೊ ಯು ಕ್ಯಾನ್ ಜಸ್ಟ್ ವಾಕ್. ನಾವು ಬಂದಿದ್ದ ಒನ್ ಆಫ್ ದ ಓಲ್ಡೆಸ್ಟ್ ಕ್ಯಾಸ್ಟಲ್ ವಿ ಶಾರಾದ್ ಅಂತ. ಸಿಟಿ ವ್ಯೂ, ಐ ಥಿಂಕ್ ದಟ್ಸ್ ದ ಸ್ಪಾಟ್ ಐ ಟೋಲ್ಡ್ ಯು. ಯು ಕ್ಯಾನ್ ಸೀ ದ ಪ್ಲೇಸ್ ದಟ್ ವಿ ಹ್ಯಾವ್ ಬೀನ್ ಯೆಸ್ಟರ್ಡೇ. ಇಟ್ಸ್ ಐ ಥಿಂಕ್ ಇಟ್ಸ್ ರೈಟ್ ದೇರ್. ಯಾ, ದೇರ್ ಇಸ್ ಪೆಟ್ರಿನ್, ವಿ ಹ್ಯಾವ್ ಬೀನ್ ದೇರ್ ಆಲ್ಸೋ. ಯಪ್, ದೇರ್ ಇಸ್ ದಿಸ್ ಮೊನಾಸ್ಟರಿ ಅಂಡ್ we have been there yesterday. Yeah. That's probably all. So there's KFC,
ஆக்சுவலி நான் லைக் மீன் டிஃப்ரெண்ட் க்யூசின்ஸ் டேஸ்ட் பண்ண கலக்காங்கல்ல ஐம் நாட் எக்ஸ்பெரிமெண்டல் அபவுட் ஃபுட் ஆட் ஆல் ஸோ குலாஷ் அந்த ஒன் டிஷ் பர்றதில்ல டிபிக்கல் செக் ஃபுட் ஐ ஹேட் டு ட்ரை பட் ஐ டோன்ட் நோ இஃப் ஐ லைக் இட் ஸோ மத்தியான மெகடின தின் கேப்சின் தினாத்தனி ಏನ್ ಬೆಳಗ್ಗೆ ಏನ್ ಮಾಡಿದ್ನ ಸೊ ಐ ಎಕ್ಸ್ಪ್ಲೋರ್ಡ್ ದ ಸಿಟಿ ಆ್ಯಂಡ್ ಈವ್ನಿಂಗ್ ವಾಪಸ್ ಹಾಸ್ಟೆಲಿಗೆ ಬಂದು ರೆಸ್ಟ್ ಮಾಡಿದೆ ಯು ಗೈಸ್ ಕ್ಯಾನ್ ಸಿ ಲೈಕ್ ಮೈ ಫೇಸ್ ಇಸ್ ಸೂಪರ್ ಟೈರ್ಡ್ ಸ್ವಲ್ಪ ಮೇಕಪ್ ಹಚ್ಕೊಂಡಾದ್ರೆ ನಂಗೆ ಬೆಟರ್ ಅನ್ಸುತ್ತೆ ನಿಮ್ಗೆ ಅಷ್ಟೇ ಇಲ್ಲ ಅಂತಂದ್ರೆ ಇಟ್ಸ್ ಟೆರಿಬಲ್ ಸೊ ನಾವು ಕೋಇನ್ಸಿಡೆಂಟ್ಲಿ ಏನಾಗುತ್ತೆ ಅಂದ್ರೆ ನಂದು ಎಸ್ ಡಿ ಎಂನಾಗಿನ ಸೀನಿಯರ್ ಅಕ್ಕಿನೂ ಇಲ್ಲೇದಾಳ ಸೊ ಟ್ರಾವೆಲ್ ಮಾಡೋದಿಲ್ಲ ಸೊ ಐ ಮೆಸೇಜ್ ಲೆಟ್ಸ್ ಮೀಟ್ ಅಪ್ ಅಕ್ಕಿನ ಅಕ್ಕಿನ ಫ್ರೆಂಡ್ಸ್ ಗ್ರೂಪ್ ಜೊತೆ ಬಂದ ಸೊ ಐ ಗೋ ಜಾಯಿನ್ ದೆಮ್ ಆ್ಯಂಡ್ ಇಟ್ಸ್ ಗುಡ್ ಯು ನೋ ಸೋಲೋ ಟ್ರಿಪ್ನಾಗ ಏನಾಗ್ತಿದೆ ಅಂತಂದ್ರೆ ನಿಮ್ ಏನು ಟ್ರಿಪ್ ಇರ್ತೈತಲ್ಲ ನೀವೇ ಪ್ಲ್ಯಾನ್ ಮಾಡ್ತೀರಿ ಆ್ಯಂಡ್ ಗೋಯಿಂಗ್ ಆ್ಯಂಡ್ ಮೇಕಿಂಗ್ ನ್ಯೂ ಫ್ರೆಂಡ್ಸ್ ಒಂದು ಗ್ರೂಪ್ನಾಗ ಇದ್ದೀನಿ ಅಂತಂದ್ರೆ ಅದರ್ ಗ್ರೂಪ್ನಾಗ ಉಳ್ಬಿಡ್ತೀರಿ ಯು ಕ್ಯಾನ್ ಮೀಟ್ ನ್ಯೂ ಪೀಪಲ್ ಆ್ಯಂಡ್ ಯಾ ಸೋಲೋ ಟ್ರಿಪ್ನಾಗ ಏನಾಗ್ತದೆ ಅಂದ್ರೆ ಯು ಕ್ಯಾನ್ ಈಟ್ ವಾಟ್ ಎವರ್ ಯು ವಾಂಟ್ ಯು ಕ್ಯಾನ್ ಡೂ ವಾಟ್ ಎವರ್ ಯು ವಾಂಟ್ ಸೊ ದಟ್ಸ್ ದ ಬೆಸ್ಟ್ ಪಾರ್ಟ್ ಆ್ಯಂಡ್ ಪಬ್ ಹೋಗಾತಿದ್ದು ಈಗ ಓಲ್ಡ್ ಟೌನ್ ಸ್ಕ್ವೇರ್ ಕಡೆ ಐತಿ ಸೊ ಇಟ್ಸ್ ಜಸ್ಟ್ ಲೈಕ್ 500 ಮೀಟರ್ಸ್ ಫ್ರಮ್ ದ ಹಾಸ್ಟೆಲ್ ವೇರ್ ಐ ಸ್ಟೇಡ್ ಸೊ ದಿಸ್ ಇಸ್ ದ ಪಬ್ ವಿ ಆರ್ ಎಂಟ್ರಿಂಗ್ ದ ಎಕ್ಸಲೆಂಟ್ ಬಾರ್ ಯಾ ಮೇ ಬಿ ಸೊ ನಾವು ಒಳಗೆ ಹೋದಿನ ಮಾತಾಡೋಕ್ಕಾಗಂಗಿಲ್ಲ ಸಿ ಯು ಗೈಸ್ ಇನ್ ಥರ್ಟಿ ರೈಟ್ ನಾವು ವಾಪಸ್ ಹೊಂಟಿದ್ದೆ ನಾವು ಹಾಸ್ಟೆಲಿಗೆ ಸೊ ಆಲ್ವೇಸ್ ಮೇಕ್ ಶೋರ್ ದಟ್ ಯು ಫೈಂಡ್ ಅ ಹಾಸ್ಟೆಲ್ ಆರ್ ಅ ಸ್ಟೇ ದಟ್ ಈಸ್ ಇನ್ ದ ಸಿಟಿ ಸೊ ದಟ್ ವೆನ್ ಯು ಆರ್ ಗೋಯಿಂಗ್ ಅಲೋನ್ ಇಟ್ಸ್ ಕ್ವೈಟ್ ಈಸಿ ಟು ಗೆಟ್ ಬ್ಯಾಕ್ ಸೊ ಯಾವಾಗೂ ಹಾಸ್ಟೆಲ್ಸ್ ಮಾತ್ರ ದೂರ ಇಟ್ಕೊಳಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ ವೆನ್ ಯು ಆರ್ ಟ್ರಾವೆಲಿಂಗ್ ಅಲೋನ್ ಬಿಕಾಸ್ ಭಾಳ ತರ ಇದು ಪ್ರಾಬ್ಲಮ್ ಆಗ್ತೈತಿ ನೈಟ್ ಹಿಂಗೆ ವಾಪಸ್ ಹೋಗ್ಬೇಕಾರೆ ಆ್ಯಂಡ್ ಐ ಥಿಂಕ್ ದ ಸಿಟಿ ಈಸ್ ಕ್ವೈಟ್ ಸೇಫ್ ಯು ಗೈಸ್ ಕ್ಯಾನ್ ಸಿ 2:30 ಆಗೈತಿ ಇಟ್ಸ್ ಟೋಟಲಿ ಸೇಫ್ ಓ ಗೈಸ್ ಗುಡ್ ಮಾರ್ನಿಂಗ್ ಸೊ ಬರ್ಲಿನಿಗೆ ವಾಪಸ್ ಹೊಂಟೇನಿ ನೆನೆ ಚಲೋ ಆದ ಪಾರ್ಟಿ ಅರೌಂಡ್ 2:30 ಮನೆಗೆ ಬಂದೆ ನಾ ವಾಪಸ್ ಐ ಮೀನ್ ಹಾಸ್ಟೆಲ್ ಸೊ ಗೋಯಿಂಗ್ ಬ್ಯಾಕ್ ಟು ಬರ್ಲಿನ್ ಅರೌಂಡ್ 2:00 ನಾ ರೀಚ್ ಆಗ್ತೇನೆ ದೆನ್ ಗೆಟ್ ಬ್ಯಾಕ್ ಹೋಮ್ ಗೆಟ್ ಬ್ಯಾಕ್ ಟು ಲೈಫ್ ಸೊ ಯಾ ಐ ಎಂಡ್ ದ ವ್ಲಾಗ್ ಹಿಯರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಹಿಂಗೆ ವ್ಲಾಗ್ಸ್ ನೋಡ್ತಿರ್ರಿ ನಾನು ಆಕ್ಟಿವ್ ಆಗ್ತೇನೆ ಆ್ಯಂಡ್ ಐ ಸಿ ಯು ಗೈಸ್ ಇನ್ ಮೈ ನೆಕ್ಸ್ಟ್ ವ್ಲಾಗ್ ಬಾಯ್